Good morning, students. In previous class, we have discussed some problems on arithmetic progressions. Let us continue with the same topic. Let us continue some more problems on arithmetic progression. So, one problem anna maartta idvi. Adhe type na inondu problem. The sum of n terms of two arithmetic progressions are in the ratio 5n plus 4 is to 9n plus 6. Here we come across two arithmetic progressions. Sum of first n terms of the arithmetic progression divided by sum of the same number of terms of another arithmetic progression. Their ratio is given by 5n plus 4 is to 9n plus 6. Find the ratio of the 18th term. First sequence na 18th term divided by second sequence na 18th term na ratio yenu calculate maadi anta kelta idare, right? So we know that the first sequence and second sequence are different. So solution: SN of first sequence divided by SN of second sequence is given by 5n plus 4 divided by 9n plus 6. Sum of n terms of first sequence divided by sum of n terms of second sequence is given by 5n plus 4 divided by 9n plus 6. We know that sum of n terms of any arithmetic progression can be written as n by 2 into 2a1 plus n minus 1 d1 divided by sum of n terms of second sequence. Second sequence alli number of terms same irutte, adre a1 d1 matra bere irutte, 2a2 plus n minus 1 d2. This is given by 5n plus 4 divided by 9n plus 6, right? Eradu kada n by 2 ide, cancel maadi. So we remain with 2a1 plus n minus 1 d1 divided by 2a2 plus n minus 1 d2, right? This is given by 5n plus 4 divided by 9n plus 6. Call this equation number 1. So ega en maadbeku antandre, what we have to calculate now? The ratio of the 18th terms. Ratio of the 18th terms. So ratio of the 18th term means t18 of first sequence by t18 of second sequence. Modulne sequence ali 18th term divided by second 18th term second sequence ali. Avaldara ratio na tegibeku. We know that an arithmetic progression ali 18th term of the sequence hegirutte, a plus n minus 1 into d. N jagadalli 18 haki. T18 can be written as a1 plus 17 d1, right? A plus n minus 1 into d. Nth term of the arithmetic progression is a plus n minus 1 into d. So in place of n you replace 18, a plus 18 minus 1 into d. So a1 plus 18 minus 1, 17 d1 divided by second sequence na 18th term in agate, a2 plus 17 d2 agate, a2 plus 17 d2 agate. So then I want to calculate this value, right? T18 of first sequence by T18 of second sequence. So this is a ratio, ratio of their 18th terms. For this ratio you can multiply or divide any constant to the ratio. Yavade on the ratio 3 by 6 anta tagondre, you can multiply both numerator and denominator by 3. 3 3s are 9, 6 3s are 12. The ratio will be 3 by 4 only. 3 3s are 9, 3 4s are, sorry, 6 3s are 18, sorry. 3 3s are 9, 3 6 are, that will be 1 by 2. The ratio will be 1 by 2. So 1 by 2 andru vande, 3 by 6 andru vande, 9 by 18 andru vande, idra multiples alla idru vande. Ratio will be the same. So hagagi
ಇಲ್ಲಿ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ ಅಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಟೂ ಅನ್ನು ಮಲ್ಟಿಪ್ಲೈ ಮಾಡ್ತಾ ಇದ್ದೀನಿ. ಮಲ್ಟಿಪ್ಲೈ ಟೂ, ಮಲ್ಟಿಪ್ಲೈ ಆ್ಯಂಡ್ ಡಿವೈಡ್ ಬೈ ಟೂ ಟು ದ ದಿಸ್ ರೇಷ್ಯೂ, ಈ ರೇಷ್ಯೂ ಮಾತ್ರ. ಇಲ್ಲೂ ಮತ್ತೆ ಮಾಡಬೇಡಿ, ಇಲ್ಲೂ ರೇಷ್ಯೂ ಮಾಡಿದ್ರೆ ಏನು ವ್ಯತ್ಯಾಸ ಆಗಲ್ಲ, ನಮಗೆ ಕ್ಯಾನ್ಸಲ್ ಆಗಿಬಿಡತ್ತೆ ಅಷ್ಟೇ. ಸೊ T18 ಆಫ್ ಫಸ್ಟ್ ಸೀಕ್ವೆನ್ಸ್ ಬೈ T18 ಆಫ್ ಸೆಕೆಂಡ್ ಸೀಕ್ವೆನ್ಸ್ ವಿಲ್ ಬಿಕಮ್ ಮಲ್ಟಿಪ್ಲೈ ದ ಫಸ್ಟ್ ಟರ್ಮ್, ದಟ್ ವಿಲ್ ಬಿ 2A1 ಪ್ಲಸ್ 17 2s 34 D1 ಡಿವೈಡೆಡ್ ಬೈ 2A2 ಪ್ಲಸ್ 34 D2, ರೈಟ್? ಕಾಲ್ ದಿಸ್ ಈಕ್ವೇಶನ್ ನಂಬರ್ 2, ರೈಟ್? ದೆನ್ ಕಂಪೇರ್ ಈಕ್ವೇಶನ್ 1 ವಿತ್ ಈಕ್ವೇಶನ್ 2. ಕಂಪೇರ್ ಈಕ್ವೇಶನ್ 1 ಆ್ಯಂಡ್ ಈಕ್ವೇಶನ್ 2. ಈಕ್ವೇಶನ್ 1 ಮತ್ತು ಈಕ್ವೇಶನ್ 2 ಅನ್ನು ಕಂಪೇರ್ ಮಾಡಿ. ಕಂಪೇರ್ ಯಾವುದನ್ನು ಮಾಡಬೇಕು ಅಂತಂದರೆ ಈ ವ್ಯಾಲ್ಯೂನ ಈ ವ್ಯಾಲ್ಯೂ ಜೊತೆ, ರೈಟ್? ಸೊ ಇವೆರಡನ್ನು ಕಂಪೇರ್ ಮಾಡಿ. ಸೊ ನೋಡಿ, ಈಗ 2A1 ಇದೆ, ಇಲ್ಲೂ 2A1 ಇದೆ, ರೈಟ್? ನೆಕ್ಸ್ಟ್ ಇಲ್ಲಿ 2A2 ಇದೆ, ಇಲ್ಲೂ 2A2 ಇದೆ. D1 ಇದೆ, ಇಲ್ಲೂ D1 ಇದೆ. ಇಲ್ಲಿ D2 ಇದೆ, ಇಲ್ಲೂ ಸಹ D2 ಇದೆ, ರೈಟ್? ಸೊ ಏನು ಅವೆರಡರ ಮಧ್ಯೆ ಡಿಫ್ರೆನ್ಸ್ ಅಂತಂದರೆ, ಇನ್ ಪ್ಲೇಸ್ ಆಫ್ 34 ವಿ ಹ್ಯಾವ್ N-1. ಇಫ್ ವಿ ರೀಪ್ಲೇಸ್ ಇನ್ ಪ್ಲೇಸ್ ಆಫ್ N-1, ಇಫ್ ವಿ ರೀಪ್ಲೇಸ್ 34, ದೆನ್ ದೀಸ್ ಬೋತ್ ರೇಷ್ಯೂಸ್ ವಿಲ್ ಬಿ ಸೇಮ್. ಏನಾಗುತ್ತೆ, ಇನ್ ಪ್ಲೇಸ್ ಆಫ್ N-1 ಇಫ್ ಯು ರೀಪ್ಲೇಸ್ 34 ದೆನ್ ದಿಸ್ ವಿಲ್ ಬಿ ಸೇಮ್. ದೀಸ್ ಬೋತ್ ವಿಲ್ ಬಿ ಸೇಮ್, ರೈಟ್? ಬಿ ಬಿ ಈಕ್ವಲ್ ಆಗಿಬಿಡತ್ತೆ. ಇಫ್ ದಿಸ್ ಈಸ್ ಈಕ್ವಲ್ ದೆನ್ ಎನ್ ವಿಲ್ ಬಿ 35 ಆಗತ್ತೆ, ರೈಟ್? ಇಫ್ ಎ ಇಸ್ ಈಕ್ವಲ್ ಟು ಬಿ, ಬಿ ಇಸ್ ಈಕ್ವಲ್ ಟು ಸಿ ಆದರೆ ಏನರ್ಥ? ಎ ಇಸ್ ಈಕ್ವಲ್ ಟು ಸಿ ಅಂತ ಅರ್ಥ. ಸೊ ದಟ್ ಮೀನ್ಸ್ T18 ಆಫ್ ಫಸ್ಟ್ ಸೀಕ್ವೆನ್ಸ್ ಬೈ T18 ಆಫ್ ಸೆಕೆಂಡ್ ಸೀಕ್ವೆನ್ಸ್ ವಿಲ್ ಬಿ ವಾಟ್? 5N+4 ಡಿವೈಡೆಡ್ ಬೈ 9N+6, ರೈಟ್? ಸೊ ವಿ ಗೆಟ್ T18 ಆಫ್ ಫಸ್ಟ್ ಸೀಕ್ವೆನ್ಸ್ ಬೈ T18 ಆಫ್ ಸೆಕೆಂಡ್ ಸೀಕ್ವೆನ್ಸ್ ವಿಲ್ ಬಿ 5×35+4 ಡಿವೈಡೆಡ್ ಬೈ 9×35+6. ಸೊ ವಿ ಗೆಟ್ ಏನು ಸಿಗತ್ತೆ? 5×35 175+4 179 ಡಿವೈಡೆಡ್ ಬೈ 9×35 105 105+6 179 divided by 321. ಫರ್ದರ್ ಬಂದರೆ ಸಿಂಪ್ಲಿಫೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ರೇಷ್ಯೂ ಇಟ್ಟರು ಸಾಕು. ಅರ್ಥ ಆಗಿದೆಯಾ? ಸೊ ಎರಡು ಒಂದೇ ಥರದ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೀವಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಂಪ್ಯಾರಿಷನ್ ಇಂಪಾರ್ಟೆಂಟ್. ಸೊ ಕಂಪೇರ್ ಮಾಡಿದಾಗ ದೀಸ್ ಬೋತ್ ಆರ್ ಈಕ್ವಲ್, ಇಫ್ ದೀಸ್ ಟು ಆರ್ ಈಕ್ವಲ್ ರಿಮೈನಿಂಗ್ ಟು ರೇಷ್ಯೂಸ್ ಮಸ್ಟ್ ಬಿ ಈಕ್ವಲ್. ಎನ್ ವ್ಯಾಲ್ಯೂ ಗೊತ್ತಿದೆ, ಇಲ್ಲಿ ಎನ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಲಿಕ್ಕೋಸ್ಕರನೇ ನಾನು ಇವೆರಡನ್ನು ಈಕ್ವೇಟ್ ಮಾಡಿಕೊಂಡೆ. ಎನ್ ವ್ಯಾಲ್ಯೂ ಬಂತು, ಬಂದ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಿಮಗೆ ಸೊಲ್ಯೂಷನ್ ಸಿಗತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ಇಫ್ ದ ಸಮ್ ಆಫ್ ಫಸ್ಟ್ ಪಿ ಟರ್ಮ್ಸ್ ಇಫ್ ದ ಸಮ್ ಆಫ್ ಫಸ್ಟ್ ಪಿ ಟರ್ಮ್ಸ್ ಆಫ್ ಆನ್ ಎ ಬಿ ಈಸ್ ಈಕ್ವಲ್ ಟು
sum of the first q terms, then find the sum of first p plus q terms. If the sum of first p terms of an AP is equal to sum of first q terms, then find the sum of first p plus q terms anta heltare. Illi sum of first p terms, what do you mean by sum of first p terms? SP, sum of first p terms will be SP, that is p by 2 into 2a plus n minus 1 into n jagadalli p, n by p by 2 into 2a plus p minus 1 into d. Sum of first p terms of an AP is equal to sum of first q terms of the same AP. Andre one the arithmetic progression kottidare, for example 1 2 3 4 antane itkolana, idu one arithmetic progression. Ee arithmetic progression alli 10 20 30 higella numbers ide, 21 22 higide ella numbers ide, natural numbers anna tagondidini sarina. Sum of first p terms andre modalu 20 term na kooddaga yes 20 varuthe aita, that will be sum of first q terms. Q terms andre 130 koodana anta ittkolana, 130 40 terms koodana is equal to sum of 40 terms. Generally ee sequence ge varala, bere yavado sequence ge agide aita. Modala 20 term koodidaga yen value banto ade value 40 term koodidaglu bartta ide. Hagadre 20 plus 40 sum of 60 terms koodidaga ಎಷ್ಟು ಬರುತ್ತೆ ಅಂತ ಕೇಳ್ತಿದ್ದಾರೆ. ಅರ್ಥ ಆಗ್ತಿದೆಯಾ? ಒಂದು ಸೀಕ್ವೆನ್ಸ್ ಇದೆ, ಆ ಸೀಕ್ವೆನ್ಸಲ್ಲಿ ಮೊದಲ 10 ಅಥವಾ ಮೊದಲ 20 ಟರ್ಮ್ ಕೂಡಿದಾಗ ಏನು ವ್ಯಾಲ್ಯೂ ಬರುತ್ತೋ, ಮೊದಲ 40 ಟರ್ಮ್ ಕೂಡಿದಾಗಲೂ ಅದೇ ವ್ಯಾಲ್ಯೂ ಬರುತ್ತೆ. ಇದೇ ಥರದ ಒಂದು ಪ್ರಾಬ್ಲಮನ್ನು ಮಾಡಿದ್ದೀವಿ. ಸೊ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಫಸ್ಟ್ 5 ಟರ್ಮ್ಸ್ ಕೂಡಿದ್ರು ಅದೇ ವ್ಯಾಲ್ಯೂ ಬರುತ್ತೆ, ಫಸ್ಟ್ 20 ಟರ್ಮ್ಸ್ ಕೂಡಿದ್ರೂ ಸಹ ಅದೇ ವ್ಯಾಲ್ಯೂ ಬರುತ್ತೆ. ಹಾಗಾಗಿ ಅಂತಹ ಸೀಕ್ವೆನ್ಸ್ ಒಂದನ್ನು ಕೊಟ್ಟಿದ್ದಾರೆ. So sum of first p terms is equal to sum of first q terms. You have to calculate sum of first p plus q terms. P plus q andre illi 60 terms na kodidre yen baruthe anta kelthidare, right? So sp is equal to sq. Generally what is the formula for sum of p terms of an ap? P divided by 2 into 2a plus p minus 1 into d is equal to q divided by 2 into 2a plus q minus 1 into d. ಇಲ್ಲಿ a1 d1 a2 d2 ತಗೊಂಡಿಲ್ಲ. ಯಾಕೆ a1 d1 ತಗೊಂಡಿಲ್ಲ ಅಂದ್ರೆ ಕೊಟ್ಟಿರೋದು ಒಂದೇ ಸೀಕ್ವೆನ್ಸ್. ಹಿಂದಿನ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿದ್ದು ಎರಡು ಸೀಕ್ವೆನ್ಸ್ ಆಗಿರೋದ್ರಿಂದ a1 d1 a2 d2 ಬಂದಿತ್ತು. ಇಲ್ಲಿ ಒಂದೇ ಸೀಕ್ವೆನ್ಸ್ ಕೊಟ್ಟಿರೋದು, ಆದ್ರೆ ನಂಬರ್ ಆಫ್ ಟರ್ನ್ಸ್ ಬೇರೆ ಬೇರೆ, ನಂಬರ್ ಆಫ್ ಟರ್ಮ್ಸ್ ಬೇರೆ ಬೇರೆ. ಹಾಗಾಗಿ ಎನ್ ಜಾಗದಲ್ಲಿ ಬೇರೆ ಬೇರೆ ನಂಬರ್ಸ್ ಬಂದಿದೆ, ಪಿ ಮತ್ತು ಕ್ಯೂ ನಂಬರ್ಸ್ ಬಂದಿದೆ, ಸರಿನಾ? ಸೊ ಈಗ ಇಲ್ಲಿ ಟೂ ಟು ಕ್ಯಾನ್ಸಲ್ ಆಯಿತು. ಸೊ ಏನಾಗತ್ತೆ, ಟೂ ಎ ಪಿ ಪ್ಲಸ್ ಪಿ ಸ್ಕ್ವೇರ್ ಡಿ, ಮಲ್ಟಿಪ್ಲೈ ಮಾಡ್ತಾ ಇದ್ದೀನಿ, ಟೂ ಎ ಇಂಟು ಪಿ, ಪಿ ಇಂಟು ಪಿ ಇಂಟು ಡಿ, ಪಿ ಸ್ಕ್ವೇರ್ ಡಿ, ಪಿ ಇಂಟು ಮೈನಸ್ ಒನ್ ಮೈನಸ್ ಪಿ ಇಂಟು ಡಿ is equal to q into 2a, 2a q plus q into q, q square d minus q into 1 q d, right? So ega e 2a q ana ikade shift madana, 2a p minus 2a q is equal to ega ulida eradanna ikade shift maartta idini. So minus p square d minus of minus plus p d plus q d square minus q d, sarina? Iga ege varadralli 2a common baruthe, p minus q hage irli aita. Illi
ಇದನ್ನು ಮತ್ತೆ ಇದನ್ನು ಗ್ರೂಪ್ ಮಾಡೋಣ. ಗ್ರೂಪ್ ಮಾಡಿದ್ರೆ ಏನು ಸಿಗುತ್ತೆ ನಿಮಗೆ? ಡಿ ಸ್ಕ್ವೇರ್ ಕಾಮನ್ ಸಿಗುತ್ತೆ. ಡಿ ಸ್ಕ್ವೇರ್ ಕಾಮನ್, ಓ ಸಾರಿ, ಡಿ ಸ್ಕ್ವೇರ್ ಅಲ್ಲ, ಪಿ ಕ್ಯೂ ಸ್ಕ್ವೇರ್, ರೈಟ್, ಕ್ಯೂ ಸ್ಕ್ವೇರ್ ಡಿ, ರೈಟ್. ಸೊ ಇಲ್ಲಿ ಡಿ ಕಾಮನ್ ತೆಗೆದ್ರೆ, ಡಿ ಕಾಮನ್ ತೆಗೆದ್ರೆ ಉಳಿಯೋದು ಕ್ಯೂ ಸ್ಕ್ವೇರ್ ಮೈನಸ್ ಪಿ ಸ್ಕ್ವೇರ್, ರೈಟ್. ಈ ಟರ್ಮ್ ಮತ್ತೆ ಈ ಟರ್ಮಲ್ಲಿ ಕಾಮನ್ ತೆಗಿತಿದ್ದೀನಿ. ಡಿ ಕಾಮನ್ ತೆಗೆದ್ರೆ ಉಳಿಯೋದು ಪ್ಲಸ್ ಇರೋದು ಮೊದಲು ಬರೆದಿದ್ದೀನಿ, ಪಿ ಸ್ಕ್ವೇರ್ ಆಮೇಲೆ ಬರೆದಿದ್ದೀನಿ. ಪ್ಲಸ್ ಇಲ್ಲಿ ಡಿ ಕಾಮನ್ ತೆಗೆದ್ರೆ ಪಿ ಮೈನಸ್ ಕ್ಯೂ, ರೈಟ್. ದೆನ್ ನೆಕ್ಸ್ಟ್ ಸ್ಟೆಪ್, ಟೂ ಎ ಇಂಟು ಪಿ ಮೈನಸ್ ಕ್ಯೂ ಇಸ್ ಈಕ್ವಲ್ ಟು ಡಿ ಇಂಟು, ದಿಸ್ ಲುಕ್ಸ್ ಲೈಕ್ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್. ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಕ್ಯಾನ್ ಬಿಟನ್ ಆಸ್ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ, ಕ್ಯೂ ಪ್ಲಸ್ ಪಿ ಇಂಟು ಕ್ಯೂ ಮೈನಸ್ ಪಿ ಪ್ಲಸ್ ಡಿ ಟೈಮ್ಸ್ ಪಿ ಮೈನಸ್ ಕ್ಯೂ, ರೈಟ್. ಸೊ ಇಲ್ಲೂ ಪಿ ಮೈನಸ್ ಕ್ಯೂ ಇದೆ, ಇಲ್ಲೂ ಪಿ ಮೈನಸ್ ಕ್ಯೂ ಇದೆ. ಇಲ್ಲೂ ಪಿ ಮೈನಸ್ ಕ್ಯೂ ಬರೋ ಹಂಗೆ ಮಾಡಿದ್ರೆ ಕಾಮನ್ ತೆಗೆದು ಕ್ಯಾನ್ಸಲ್ ಮಾಡಿಬಿಡ್ಬೋದು. ಹಾಗಾಗಿ ಟೇಕ್ಔಟ್ ಮೈನಸ್ ಸೈನ್ ಆಸ್ ಕಾಮನ್ ಫ್ಯಾಕ್ಟರ್, ರೈಟ್. ಟೂ ಎ ಟೈಮ್ಸ್ ಪಿ ಮೈನಸ್ ಕ್ಯೂ ಇಸ್ ಈಕ್ವಲ್ ಟು ಡಿ ಇಂಟು ಕ್ಯೂ ಮೈನಸ್ ಕ್ಯೂ ಪ್ಲಸ್ ಪಿ, ಇಲ್ಲಿ ಮೈನಸ್ ಕಾಮನ್ ತೆಗೆದ್ರೆ ಪಿ ಮೈನಸ್ ಕ್ಯೂ ಆಗುತ್ತೆ. ಪ್ಲಸ್ ಗೊತ್ತಾಗ್ತಿದೆಯಾ, ಇಲ್ಲಿ ಕ್ಯೂ ಮೈನಸ್ ಪಿ ಇದ್ದಿದ್ದನ್ನು ಮೈನಸ್ ಕಾಮನ್ ಫ್ಯಾಕ್ಟರ್ ತೆಗಿತಾ ಇದ್ದೀನಿ. ಡಿ ಟೈಮ್ಸ್ ಪಿ ಮೈನಸ್ ಕ್ಯೂ. ದೆನ್ ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಸ್ಟೆಪ್, ಟೂ ಎ ಟೈಮ್ಸ್ ಪಿ ಮೈನಸ್ ಕ್ಯೂ ಇಸ್ ಈಕ್ವಲ್ ಟು ಕ್ಯೂ ಮೈ ಪಿ ಮೈನಸ್ ಕ್ಯೂ ಕಾಮನ್ ತೆಗಿರಿ. ಪಿ ಮೈನಸ್ ಕ್ಯೂ ಕಾಮನ್ ತೆಗೆದ್ರೆ ಉಳಿಯೋದು ಮೈನಸ್ ಡಿ ಟೈಮ್ಸ್ ಕ್ಯೂ ಪ್ಲಸ್ ಪಿ. ಈ ಮೈನಸನ್ನು ಮೊದಲೇ ಬರೆದಿದ್ದೀನಿ ಅಷ್ಟೇ. ಈ ಮೈನಸ್ ಡಿ ಇಂಟು ಪಿ ಕ್ಯೂ ಪ್ಲಸ್ ಪಿ ಪ್ಲಸ್ ಡಿ, ರೈಟ್. ಪಿ ಮೈನಸ್ ಕ್ಯೂ ಹೊರಗಡೆ ಬಂದಿದೆ, ಅಂದರೆ ಈ ಟರ್ಮ್ ಮತ್ತು ಈ ಟರ್ಮನ್ನು ಕಾಮನ್ ತೆಗೆದಿದ್ದೀನಿ. ಕಾಮನ್ ಇಲ್ಲಿ ಹೊರಗಡೆ ಬಂದ ಮೇಲೆ ಉಳಿದಿದ್ದು ಡಿ ಪ್ಲಸ್ ಇದು ಈ ಟರ್ಮ್, ಡಿ ಮೈನಸ್ ವಿತ್ ಕ್ಯೂ ಪ್ಲಸ್ ಪಿ. ಸೊ ಕಾಮನ್ ತೆಗೆದಾದ ಮೇಲೆ ಈಗ ಪಿ ಮೈನಸ್ ಕ್ಯೂ, ಪಿ ಮೈನಸ್ ಕ್ಯೂ ಕ್ಯಾನ್ಸಲ್ ಆಗುತ್ತೆ. ಉಳಿಯೋದು ಟೂ ಎ ಇಸ್ ಈಕ್ವಲ್ ಟು, ಇಲ್ಲಿ ಡಿ ಕಾಮನ್ ತೆಗಿಬೋದು, ಆ್ಯಕ್ಚುಲಿ ಡಿ ಕಾಮನ್ ತೆಗೆದ್ರೆ ಉಳಿಯೋದು ಒನ್ ಪ್ಲಸ್ ಕ್ಯೂ, ಸಾರಿ ಹೇಗಿದೆಯೋ ಹಾಗೆ ಬರೆದ್ಬಿಡೋಣ, ಡಿ ಟೈಮ್ಸ್ ಮೈನಸ್ ಕ್ಯೂ ಮೈನಸ್ ಪಿ ಪ್ಲಸ್ ಒನ್. ಡಿ ಕಾಮನ್ ತೆಗೆದ್ರೆ ಮೈನಸ್ ಕ್ಯೂ ಮೈನಸ್ ಪಿ, ಮೈನಸ್ ಇರೋದ್ರಿಂದ ಇಲ್ಲೂ ಇಲ್ಲೂ ಎರಡೂ ಕಡೆಗೂ ಅಪ್ಲೈ ಆಗುತ್ತೆ, ಮೈನಸ್ ಕ್ಯೂ ಮೈನಸ್ ಪಿ ಪ್ಲಸ್ ಒನ್, ರೈಟ್. ಸೊ ಟೂ ಎ ಇಸ್ ಈಕ್ವಲ್ ಟು ಡಿ ಟೈಮ್ಸ್ ಮೈನಸ್ ಕ್ಯೂ ಮೈನಸ್ ಪಿ ಪ್ಲಸ್ ಒನ್. ಸೊ ಕಾಲ್ ದಿಸ್ ಈಕ್ವೇಶನ್ ನಂಬರ್ ಒನ್, ರೈಟ್. ಫರ್ದರ್ ಏನು ಸಿಂಪ್ಲಿಫೈ ಮಾಡೋಕ್ಕಾಗಲ್ಲ. ಈಗ ನಮ್ಮ ಕೆಲಸ ಏನು ಅಂದರೆ, ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಫೈಂಡ್ ದ ಸಮ್ ಆಫ್ ಫಸ್ಟ್ ಪಿ ಪ್ಲಸ್ ಕ್ಯೂ ಟರ್ಮ್ಸ್. ಫೈಂಡ್ ದ ಸಮ್ ಆಫ್ ಫಸ್ಟ್ ಪಿ ಪ್ಲಸ್ ಕ್ಯೂ ಟರ್ಮ್ಸ್ ಅಂದರೆ ಅವರ್ ಏಮ್ ಇಸ್ ಟು ಕ್ಯಾಲ್ಕುಲೇಟ್ ಸಮ್ ಆಫ್ ಪಿ ಪ್ಲಸ್ ಕ್ಯೂ ಟರ್ಮ್ಸ್, ಎಸ್ ಪಿ ಕ್ಯೂ ಕ್ಯಾಲ್ಕುಲೇಟ್ ಮಾಡಬೇಕು. ಎಸ್ ಪಿ ಕ್ಯೂ, ಎಸ್ ಪಿ ಪ್ಲಸ್ ಕ್ಯೂಗೆ ಫಾರ್ಮುಲಾ ಏನು? ಪಿ ಪ್ಲಸ್ ಕ್ಯೂ ಡಿವೈಡೆಡ್ ಬೈ ಟೂ ಇಂಟು ಟೂ ಎ ಪ್ಲಸ್ ಪಿ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ. ಎಸ್ ಎನ್ ಇಸ್ ಈಕ್ವಲ್ ಟು ಎನ್ ಬೈ ಟೂ ಇಂಟು ಟೂ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ. ಎನ್ ಜಾಗದಲ್ಲಿ ಪಿ ಪ್ಲಸ್ ಕ್ಯೂ ಹಾಕಿದ್ದೀನಿ, ರೈಟ್. ಸೊ ಈಗ ಇದರ ವ್ಯಾಲ್ಯೂ ಬೇಕು. ಸೊ ಹಾಗಾಗಿ ಪಿ ಪ್ಲಸ್ ಕ್ಯೂ ಡಿವೈಡೆಡ್ ಬೈ ಟೂ ಇಂಟು ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಟೂ ಎ? ದ ವ್ಯಾಲ್ಯೂ ಆಫ್ ಟೂ ಎ ಇಸ್ ನಥಿಂಗ್ ಬಟ್ ಡಿ ಟೈಮ್ಸ್ ಮೈನಸ್ ಕ್ಯೂ ಮೈನಸ್ ಪಿ ಪ್ಲಸ್ ಒನ್ ಪ್ಲಸ್ ಉಳಿದಿದ್ದೇನು ಪಿ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ. ದಟ್ ಮೀನ್ಸ್ ಸಬ್ಸ್ಟಿಟ್ಯೂಟ್ ಒನ್ ಇನ್ ಅಬೋವ್ ಈಕ್ವೇಶನ್. ಈಕ್ವೇಶನ್ ಒನ್ನಲ್ಲಿ ಟೂ ಎ ಜಾಗಕ್ಕೆ ಇದನ್ನು ರೀಪ್ಲೇಸ್ ಮಾಡ್ತಾ ಇದ್ದೀನಿ. ಡಿ ಮೈನಸ್ ಕ್ಯೂ ಮೈನಸ್ ಪಿ ಪ್ಲಸ್ ಒನ್ ಪ್ಲಸ್ ಉಳಿದಿದ್ದು ಪಿ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ. ಸೊ ದಿಸ್ ವಿಲ್ ಬಿಕಮ್
plus q divided by 2 into d into minus q minus dq minus dp plus d multiply maartta idini plus pd plus qd minus d pd pd cancel qd qd cancel d d cancel so ella cancel aadre uliyodu 0 na 1 na illi subtraction irodrinda uliyodu 0 0 into p plus q divided by 2 is 0 sum of p plus q terms will be 0 right adhe multiplication idre ella cancel aadre uliyodu 1 illi subtraction ide hagagi elladu cancel aagi 0 uliyutte artha aagtidya Next problem. Sum of first p, q, r terms of an AP is small a, small b, small c, respectively. Sum of the first p, q, r terms of an AP. Are small a, small b, small c respectively. Prove that a divided by p into q minus r plus b divided by q into r minus p plus c divided by r into p minus q is equal to 0. Sum of first p q r terms of an AP. One arithmetic progression kottidare. Arithmetic progression alli one sum of p terms. One 10 term kodidaga. Ena value barutte. Adana a anta itkoli. Ade one 15 term. Q ge one 15 anta itkoli. Sum of 15 terms anna kodidare q barutte. Let it be b. Sum of somewhere 20 अथवा 25 टर्म्स तो गोली, आ 25 टर्म्स अन्ना कूड़ दरे, समवाट C अन्त वाल्यू बरता दे, हाग अदरे, A divided by P into Q minus R, plus B into B by Q into R minus P, plus C by R into P minus Q will be 0 अन्त तोर C अन्त हेल्थी दरे, right? So, sum of first P terms, we know that, sum of first P terms अन्त ये अन्त बरी थी, yes, P, that will be A anta avare helta idare adhe tara sum of first q terms they have given it as b sum of first r terms that is given by c what we know about sp sum of p terms formula baribeku p by 2 into 2a plus n my p minus 1 into d this value is given by a ಈ ಸ್ಮಾಲ್ ಎಗೂ ಈ ಎಗೂ ವ್ಯತ್ಯಾಸ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಕ್ಯಾಪಿಟಲ್ ಎ ಕ್ಯಾಪಿಟಲ್ ಡಿ ಅಂತ ಬರೀತೀನಿ ವೇರ್ ಕ್ಯಾಪಿಟಲ್ ಎ ಇಸ್ ದ ಫಸ್ಟ್ ಟರ್ಮ್ ಕ್ಯಾಪಿಟಲ್ ಡಿ ಇಸ್ ದ ಕಾಮನ್ ರೇಷ್ಯೋ ಸಾರಿ ಕಾಮನ್ ಡಿಫ್ರೆನ್ಸ್ ಕಾಮನ್ ಡಿಫ್ರೆನ್ಸ್ ಎಸ್ ಕ್ಯೂ ಇಸ್ ಗಿವನ್ ಬೈ ಕ್ಯೂ ಬೈ ಟೂ ಇಂಟು ಟೂ ಎ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ ದಟ್ ವಿಲ್ ಬಿ ಬಿ sum of r terms r by 2 into 2a plus r minus 1 into d that will be c what we have to prove if expansion enide adu 0 anta torisbeku so further enu reduce madlik baralla so hagagi en madana antandre a b c values anna substitute maartta bandbidana right so a b c values anna substitute maartta barana
अथवा लेफ्ट लेट अस कंसिडर लेफ्ट हैंड साइड. लेफ्ट हैंड साइड एन ए बाय पी इंटू क्यू माइनस आर प्लस बी बाय क्यू इंटू आर माइनस पी प्लस सी बाय आर इंटू पी माइनस क्यू. ಈಗ ನನಗೆ ಎ ಬಿ ಸಿ ವ್ಯಾಲ್ಯೂಸ್ ಎಲ್ಲ ಗೊತ್ತಿದೆ, ಅದನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ. ವಾಟ್ ಡು ವಿ ಮೀನ್ ಬೈ ಎ? ಎ ನಥಿಂಗ್ ಬಟ್ ಪಿ ಬೈ ಟು ಇಂಟು ಟು ಎ ಪ್ಲಸ್ ಪಿ ಮೈನಸ್ ಒನ್ ಇಂಟು ಡಿ. ಸೊ ವಿ ಗೆಟ್ ಪಿ ಬೈ ಟು ಇಂಟು ಟು ಎ ಪ್ಲಸ್ ಪಿ ಮೈನಸ್ ಒನ್ ಇಂಟು ಡಿ, ಸರಿನಾ? ಡಿವೈಡೆಡ್ ಬೈ ಪಿ ಇಂಟು ಕ್ಯೂ ಮೈನಸ್ ಆರ್. ಅರ್ಥ ಆಯ್ತಾ? This will be the first term plus second term. Second term b. B antandre no e value. That will be q divided by 2 into 2a plus q minus 1 into d whole divided by q into r minus p plus third term c divided by r. What do we mean by c? R by 2 into 2a plus R minus 1 into D whole divided by R into P minus Q. This value will be 0 on the torsbeek, right? So, ili enen cancel agate, adnella cancel maartta hogana. So, P, P get cancels, Q, Q get cancels, R, R get cancels, right? ಇಲ್ಲಿ ಫಸ್ಟ್ ಟರ್ಮಲ್ಲೂ ಒನ್ ಬೈ ಟು ಇದೆ, ಸೆಕೆಂಡ್ ಟರ್ಮಲ್ಲೂ ಒನ್ ಬೈ ಟು ಇದೆ, ಥರ್ಡ್ ಟರ್ಮಲ್ಲೂ ಒನ್ ಬೈ ಟು ಇದೆ. ಸೊ ಒನ್ ಬೈ ಟೂನ ಕಾಮನ್ ತೆಗೆದುಬಿಡೋಣ. ದಟ್ ಈಸ್ ಈಕ್ವಲ್ ಟು ಒನ್ ಬೈ ಟು ಕಾಮನ್ ತೆಗೆದುಬಿಟ್ಟೆ. ಒನ್ ಬೈ ಟು ಕಾಮನ್ ತೆಗೆದ್ರೆ ಉಳಿಯೋದು ದಿಸ್ ಇಂಟು ದಿಸ್, ಟು ಎ ಪ್ಲಸ್ ಪಿ ಮೈನಸ್ ಒನ್ ಇಂಟು ಡಿ ಇಂಟು ಕ್ಯೂ ಮೈನಸ್ ಆರ್, ಟು ಎ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಆರ್ ಮೈನಸ್ ಪಿ ಪ್ಲಸ್ ಟು ಎ ಪ್ಲಸ್ ಆರ್ ಮೈನಸ್ ಒನ್ ಇಂಟು ಡಿ ಇಂಟು ಪಿ ಮೈನಸ್ ಕ್ಯೂ. ಇಷ್ಟು ಉಳಿದಿದೆ. ಸೊ ಅದನ್ನು ಮಲ್ಟಿಪ್ಲೈ ಮಾಡಿ ಬರೆಯೋಣ. ಸೊ ದಟ್ ಈಸ್ ಟು ಎ ಪ್ಲಸ್ ಪಿ ಮೈನಸ್ ಒನ್ ಇಂಟು ಡಿ ಇದಕ್ಕೆ ಕ್ಯೂ ಮೈನಸ್ ಆರ್ ಪ್ಲಸ್ ಟು ಎ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ ಇಂಟು ಆರ್ ಮೈನಸ್ ಪಿ ಪ್ಲಸ್ ಟು ಎ ಪ್ಲಸ್ ಆರ್ ಮೈನಸ್ ಒನ್ ಇಂಟು ಡಿ ಇಂಟು ಪಿ ಮೈನಸ್ ಕ್ಯೂ, ರೈಟ್? ದೆನ್ ಕ್ಲೋಸ್ ದ ಬ್ರಾಕೆಟ್. ಈಗ ನಾವಿದನ್ನು ಮಲ್ಟಿಪ್ಲೈ ಮಾಡಬೇಕು. ಮಲ್ಟಿಪ್ಲೈ ಹೇಗೆ ಮಾಡಬೇಕು? ಇದನ್ನು ಇದರ ಜೊತೆ ಪ್ಲಸ್ ಇದನ್ನು ಇದರ ಜೊತೆ ಮಲ್ಟಿಪ್ಲೈ ಮಾಡಬೇಕು. ಸೊ ವಿ ಗೆಟ್ ಒನ್ ಬೈ ಟು ಕಾನ್ಸ್ಟೆಂಟ್ ಹಾಗೆ ಇದೆ. ಈಗ ಟು ಎನ ಕ್ಯೂ ಮೈನಸ್ ಆರ್ ಜೊತೆ ಟು ಎ ಇಂಟು ಕ್ಯೂ ಮೈನಸ್ ಆರ್ ಪ್ಲಸ್ ಪಿ ಮೈನಸ್ ಒನ್ ಇಂಟು ಡಿ ಇಂಟು ಕ್ಯೂ ಮೈನಸ್ ಆರ್ ಪ್ಲಸ್ ಟು ಎ ಇಂಟು ಆರ್ ಮೈನಸ್ ಪಿ ಪ್ಲಸ್ ಕ್ಯೂ ಮೈನಸ್ ಒನ್ ಇಂಟು ಡಿ ಇಂಟು ಆರ್ ಮೈನಸ್ ಪಿ ಪ್ಲಸ್ ಟು ಎ ಇಂಟು ಪಿ ಮೈನಸ್ ಕ್ಯೂ ಪ್ಲಸ್ ಆರ್ ಮೈನಸ್ ಒನ್ ಇಂಟು ಡಿ ಇಂಟು ಪಿ ಮೈನಸ್ ಕ್ಯೂ. ಬರೀಬೋದಾ? ಸೊ ಈಗ ಇದರಲ್ಲಿ ಎರಡು ಥರ ಗ್ರೂಪ್ ಮಾಡ್ಕೋಬೇಕು. ಯಾವ ಥರ ಗ್ರೂಪ್ ಮಾಡಬೇಕು ಅಂತಂದರೆ, ಟು ಎ ಇರೋ ಗ್ರೂಪ್ ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಟು ಎ ಇರೋದನ್ನು ಗ್ರೂಪ್ ಮಾಡ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ ಬರೀಲಿಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮೇಲ್ಗಡೆ ರಬ್ ಮಾಡ್ಕೋತಾ ಇದ್ದೀನಿ, ರೈಟ್? ಸೊ ಆ ಮೂರನ್ನು ಗ್ರೂಪ್ ಮಾಡ್ತಾ ಇದ್ದೀನಿ. ಸೊ ಏನು ಸಿಗತ್ತೆ ನಮಗೆ? ಒನ್ ಬೈ ಟು ಕಾನ್ಸ್ಟೆಂಟ್ ಹಾಗೆ ಇದೆ. ಈ ಮೂರು ಟರ್ಮಲ್ಲಿ ಟು ಎ ಕಾಮನ್ ಬರ್ತಾ ಇದೆ, ರೈಟ್? ಟು ಎ ಕಾಮನ್ ಬಂದರೆ ಉಳಿಯೋದೇನು? ಕ್ಯೂ ಮೈನಸ್ ಆರ್. ಉಳಿಯೋದೇನು? ಕ್ಯೂ ಮೈನಸ್ ಆರ್. ಇಲ್ಲಿ ಉಳಿಯೋದೇನು? ಪ್ಲಸ್ ಆರ್ ಮೈನಸ್ ಪಿ ಪ್ಲಸ್ ಇಲ್ಲೇನು ಉಳಿದಿದೆ? ಪಿ ಮೈನಸ್ ಕ್ಯೂ, ಸರಿನಾ? ಈ ಟರ್ಮ್ ಈ ಟರ್ಮ್
ಈ ಟರ್ಮ್ ಮೂರು ಟರ್ಮಲ್ಲಿ ಏನು ಕಾಮನ್ ತೆಗಿತಾ ಇದ್ದೀನಿ ಟೂ ಎ ಕಾಮನ್ ತೆಗಿತಾ ಇದ್ದೀನಿ ಉಳಿಯೋದೇನು ಕ್ಯೂ ಮೈನಸ್ ಆರ್ ಪ್ಲಸ್ ಆರ್ ಮೈನಸ್ ಪಿ ಪ್ಲಸ್ ಪಿ ಮೈನಸ್ ಕ್ಯೂ ಉಳಿತು ಪ್ಲಸ್ ಈಗ ಉಳಿದ ಟರ್ಮ್ ಯಾವುದಿದೆ ಉಳಿದ ಟರ್ಮ್ ಯಾವುದು ದಿಸ್ ದಿಸ್ ಅಂಡ್ ದಿಸ್ ಈ ಮೂರು ಟರ್ಮಲ್ಲಿ ಯಾವುದು ಕಾಮನ್ ಇದೆ ಡಿ ಕ್ಯಾಪಿಟಲ್ ಡಿ ಕಾಮನ್ ಇದೆ ಕ್ಯಾಪಿಟಲ್ ಡಿ ಕಾಮನ್ ತೆಗೆದ್ರೆ ಉಳಿಯೋದೇನು ಪಿ ಮೈನಸ್ ಒನ್ ಇಂಟು ಕ್ಯೂ ಮೈನಸ್ ಆರ್ ಪ್ಲಸ್ ಏನು ಉಳಿತು ನೆಕ್ಸ್ಟ್ ಕ್ಯೂ ಮೈನಸ್ ಒನ್ ಇಂಟು ಆರ್ ಮೈನಸ್ ಪಿ ಪ್ಲಸ್ ಇಲ್ಲೇನು ಉಳಿತು ಆರ್ ಮೈನಸ್ ಒನ್ ಇಂಟು ಪಿ ಮೈನಸ್ ಕ್ಯೂ ದೆನ್ ದಟ್ ಈಸ್ ಈಕ್ವಲ್ ಟು ಒನ್ ಬೈ ಟೂ ಟೈಮ್ಸ್ ಟೂ ಎ ಕಾನ್ಸ್ಟೆಂಟ್ ಹಾಗೆ ಇರಲಿ ಇಲ್ಲೊಂದು ಪ್ಲಸ್ ಕ್ಯೂ ಇದೆ ಮೈನಸ್ ಕ್ಯೂ ಇದೆ ಕ್ಯಾನ್ಸಲ್ ಪ್ಲಸ್ ಆರ್ ಮೈನಸ್ ಆರ್ ಪ್ಲಸ್ ಪಿ ಮೈನಸ್ ಪಿ ಎಲ್ಲ ಕ್ಯಾನ್ಸಲ್ ಆಗಿ ಝೀರೋ ಉಳಿತು ರೈಟ್ ಪ್ಲಸ್ ಇಲ್ಲಿ ಡಿ ಉಳಿದಿದೆ ಡಿ ಕಾನ್ಸ್ಟೆಂಟ್ ಕಾಮನ್ ಡಿಫ್ರೆನ್ಸ್ ಈಗ ಇದನ್ನು ಮಲ್ಟಿಪ್ಲೈ ಮಾಡಬೇಕು ಪಿ ಇಂಟು ಕ್ಯೂ ಪಿ ಕ್ಯೂ ಪಿ ಇಂಟು ಮೈನಸ್ ಆರ್ ಮೈನಸ್ ಪಿ ಆರ್ ಪ್ಲಸ್ ಮೈನಸ್ ಕ್ಯೂ ಇಂಟು ಕ್ಯೂ ಮೈನಸ್ ಕ್ಯೂ ಸ್ಕ್ವೇರ್ ಪ್ಲಸ್ ಕ್ಯೂ ಆರ್ ಫಸ್ಟ್ ಟರ್ಮ್ ವಿತ್ ಫಸ್ಟ್ ಟರ್ಮ್ ಫಸ್ಟ್ ಟರ್ಮ್ ವಿತ್ ಸೆಕೆಂಡ್ ಟರ್ಮ್ ಸೆಕೆಂಡ್ ಟರ್ಮ್ ವಿತ್ ಫಸ್ಟ್ ಟರ್ಮ್ ಸೆಕೆಂಡ್ ಟರ್ಮ್ ವಿತ್ ಸೆಕೆಂಡ್ ಟರ್ಮ್ ಮಲ್ಟಿಪ್ಲಿಕೇಶನ್ ಪ್ಲಸ್ ಈಗ ಒಂದು ನಿಮಿಷ ಪಿ ಮೈನಸ್ ಒನ್ ಸಾರಿ ಪಿ ಮೈನಸ್ ಒನ್ ಇಂಟು ಕ್ಯೂ ಮೈನಸ್ ಆರ್ ಸೊ ಪಿ ಇಂಟು ಕ್ಯೂ ಪಿ ಕ್ಯೂ ಪಿ ಇಂಟು ಆರ್ ಪಿ ಆರ್ ಮೈನಸ್ ಒನ್ ಇಂಟು ಕ್ಯೂ ಮೈನಸ್ ಕ್ಯೂ ಪ್ಲಸ್ ಆರ್ ಸರಿನಾ ನೆಕ್ಸ್ಟ್ ಕ್ಯೂ ಇಂಟು ಆರ್ ಕ್ಯೂ ಆರ್ ಮೈನಸ್ ಕ್ಯೂ ಪಿ ಮೈನಸ್ ಆರ್ ಪ್ಲಸ್ ಪಿ ಅದೇ ಥರ ಆರ್ ಪಿ ಮೈನಸ್ ಆರ್ ಕ್ಯೂ ಮೈನಸ್ ಪಿ ಪ್ಲಸ್ ಕ್ಯೂ ಈಗ ದಿಸ್ ಇಸ್ ಈಕ್ವಲ್ ಟು ಒನ್ ಬೈ ಟೂ ಟೈಮ್ಸ್ ಟೂ ಎ ಇಂಟು ಝೀರೋ ಝೀರೋ ಪ್ಲಸ್ ಡಿ ಟೈಮ್ಸ್ ಇಲ್ಲಿ ಪ್ಲಸ್ ಕ್ಯೂ ಇದೆ ಮೈನಸ್ ಪಿ ಕ್ಯೂ ಇಲ್ಲ ನೋಡಿ ಹಾಂ ಮೈನಸ್ ಪಿ ಕ್ಯೂ ದೀಸ್ ಬೋತ್ ಗೆಟ್ ಕ್ಯಾನ್ಸಲ್ಸ್ ಮೈನಸ್ ಪಿ ಆರ್ ಪ್ಲಸ್ ಆರ್ ಪಿ ಮೈನಸ್ ಕ್ಯೂ ಪ್ಲಸ್ ಕ್ಯೂ ಪ್ಲಸ್ ಆರ್ ಮೈನಸ್ ಆರ್ ಪ್ಲಸ್ ಕ್ಯೂ ಆರ್ ಪ್ಲಸ್ ಆರ್ ಕ್ಯೂ ಪ್ಲಸ್ ಪಿ ಮೈನಸ್ ಪಿ ಅಲ್ಲಿ ಹಾಂ ಪ್ಲಸ್ ಪಿ ಮೈನಸ್ ಪಿ ಗೆಟ್ ಕ್ಯಾನ್ಸಲ್ಸ್ ಸೊ ಆಲ್ ಗೆಟ್ ಕ್ಯಾನ್ಸಲ್ಸ್ ವಿ ರಿಮೈನ್ ವಿತ್ ಝೀರೋ ಟೋಟಲಿ ಒನ್ ಬೈ ಟೂ ಟೈಮ್ಸ್ ಝೀರೋ ವಿಲ್ ಬಿ ಝೀರೋ ಹೆನ್ಸ್ ದ ಸೊಲ್ಯೂಷನ್ ಅರ್ಥ ಆಯ್ತಾ ಸಮ್ ಆಫ್ ಫಸ್ಟ್ ಪಿ ಟರ್ಮ್ಸ್ ಸಮ್ ಆಫ್ ಫಸ್ಟ್ ಕ್ಯೂ ಟರ್ಮ್ಸ್ ಸಮ್ ಆಫ್ ಫಸ್ಟ್ ಆರ್ ಟರ್ಮ್ಸ್ ಈಸ್ ಗಿವನ್ ಬೈ ಎ ಬಿ ಸಿ ದೆನ್ ಎ ಬೈ ಪಿ ಇಂಟು ಕ್ಯೂ ಮೈನಸ್ ಆರ್ ಪ್ಲಸ್ ಬಿ ಬೈ ಕ್ಯೂ ಇಂಟು ಆರ್ ಮೈನಸ್ ಪಿ ಪ್ಲಸ್ ಸಿ ಬೈ ಆರ್ ಇಂಟು ಪಿ ಮೈನಸ್ ಕ್ಯೂ ಇಸ್ ಈಕ್ವಲ್ ಟು ಝೀರೋ ಸೊ ನೆಕ್ಸ್ಟ್ ಪ್ರಾಬ್ಲಮ್ ದ ರೇಷ್ಯೂ ಆಫ್ ಸಮ್ ಆಫ್ ಎನ್ ಎಮ್ ಟರ್ಮ್ಸ್ ಆ್ಯಂಡ್ ಎನ್ ಟರ್ಮ್ಸ್ ಆಫ್ ಎನ್ ಎ ಪಿ ಈಸ್ ಎಮ್ ಸ್ಕ್ವೇರ್ ಈಸ್ ಟು ಎನ್ ಸ್ಕ್ವೇರ್ ದ ರೇಷ್ಯೂ ಆಫ್ ದ ಸಮ್ಸ್ ಆಫ್ ಎಮ್ ಆ್ಯಂಡ್ n terms of an AP is m square is to n square show that the ratio of mth and nth term mth and nth term is 2m minus 1 is to 2n minus 1.
the ratio of sums of m and n terms of an AP is m square is to n square. Show that the ratio of mth and nth term is 2m minus 1 is to 2n minus 1. Sums of m term and n term anta heltare. So, sum of m terms and n terms means Sn and Sm anta. Sum of m terms divided by sum of n terms. Ratio of sums of m term and n terms of an AP is given by m square by n square. Sm divided by Sn is equal to m square by n square. The given progression is an arithmetic progression agirodrinda. We know the formula for Sm. Sm is nothing but m by 2 into 2a plus m minus 1 into d divided by Sn is given by n by 2 into 2a plus n minus 1 into d. This is given by m square divided by n square, right. So, illu 1 by 2 ide, illu 1 by 2 ide, cancel maadkoli. Illu m ide, illu m ide, cancel maadkoli. Adhe tara illi n ide, illu ond n ide, cancel maadkoli. Uliyodenu 2a plus m minus 1 into d divided by 2a plus n minus 1 into d is equal to m by n. M square alli mm ondond matra cancel agide, innond m hage ulidide. Illi n square alli ond n cancel agide, uliyodu n ulidide. So iga idanna cross multiply maadkoli. So cross multiply madidre en sigutte 2an plus m n d minus n d multiply maadta idini m into n m n d minus 1 into d into n minus n d. So idu cross multiply maadi 2 a m plus m n d minus m d, right. So iga illu m n d ide plus m n d ide, illu plus m n d ide, eradu kade irodrinda cancel maadi. So we remain with en ulitu namge 2a n ulitu. Ee 2 a m anna kade kalisi minus 2 a m is equal to. So illi n d ide minus n d ide adanna ee kade kalisi plus n d minus m d, right. So illi 2 a common tegedu bitre uliyodu n minus m. Illi n minus m idya, d common tegedre n minus m ide, right. So n minus m cancel adre 2a is equal to d anta aitu. This is the given result using sm by sn. Sum of the ratio of sums of m and n terms are given by m square is to n square. Adana upyogisi nanondu resultant equation anna reduce maadi ittkondidini. Iga our aim is to calculate the ratio of mth and nth term we want. Athwa now what we want, ratio of the mth and nth term. Ratio of mth term antandre am by an. Ratio of the mth term and nth term is given by 2m minus 1 is to 2n minus 1 anta prove maadbeku. So we get a mth term enagirutte a plus m minus 1 into d divided by nth term enagirutte a plus n minus 1 into d, right. So iga illige nav en maadbeku illi bandiro antha expression ana substitute maadbeku. So we get am divided by an is equal to a plus m minus 1 into d anna en anta substitute maadabodu 2a. Substitute 1 in above equation. Ee equation ge substitute maadta idini. D anna substitute maadidre en sigutte nimge 2a divided by a plus n minus 1 into difference is
2a. So we get a anna common tegedbitre numerator alli uliyodu 1 plus m minus 1 into 2 divided by a common tegedre uliyodu 1 plus n minus 1 into 2 ulitu. So that is ega am divided by an is equal to a cancel agbuttu eradu kade idiyala hagagi ulididdu 1 plus m into 2 2m minus 2 divided by 1 plus 2n minus 2. So this will become 2m 1 plus minus 2 that will be minus 1 divided by 1 minus 2 is minus 1. 2n minus 1 that will be ratio of the mth and nth term. Hence the solution am by an is nothing but 2m minus 1 is to 2n minus 1. Hence the solution. Artha aagtidya? Next problem. If if the sum of n terms of an AP, if the sum of n terms of an AP is 3n square plus 5n and its mth term is 164, find the value of m. Find the value of m. The sum of n terms of an AP is 3n square plus 5n and its mth term is 164. Find the value of m anta kelthidare, right? So en kottidare illi question anna sariyaga artha maadkoli. Sum of n terms anta kottidare. Sum of n terms andre artha eno? Sn. Sn anna enanta define maadidare avaru 3n square plus 5n anta helidare. Sum of n terms of an AP is given by 3n square plus 5n. Hagadre adara mth term estnedo term 164 agide estne term adu m ge yen value kotre adu 164 agutte anta kelthidare. What is the value of m anta, right? So s n kottidare ee tarada ondu p matte q na problem ana maadidivi find a common difference anta ade procedure alle maadbeku. So illi n ge 1 substitute maadi in star sn ge 1 substitute maadi s1 sigutte. S1 is equal to 3 into 1 plus 5. S1 is equal to 8. Sum of first term will be 8. Sum of first term andru onde s1 andru onde a1 andru onde a andru onde that all is equal to 8. Sum of first term andru onde a1 andru onde a andru onde 8 andru onde illi, right? Sum of first terms will be 8. Then substitute n is equal to 2 in star. Ide star equation alli 2 substitute maadi 2 substitute madidre s2 sigutte. 3 into 2 square plus 5 into 2. So we get 4 3s are 12 plus 5 2s are 10. S2 will be 22. S2 will be 22. So we know that S2 antandre eno A1 plus A2 that will be 22.
ನಮಗೆ ಗೊತ್ತಿರೋ ಹಾಗೆ ಎ ಒನ್ ಪ್ಲಸ್ ಎ ಟು ವಿಲ್ ಬಿ 22. ಸೊ ಎ ಒನ್ ಪ್ಲಸ್ ಎ ಟು ಇಸ್ ಈಕ್ವಲ್ ಟು 22 ಆದರೆ ಎಸ್ ಟು ಮೈನಸ್ ಎಸ್ ಒನ್ ಆದರೂ ಮಾಡ್ಬೋದು ಅಥವಾ ಇದಕ್ಕೇ ಸಹ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ಯಾವ್ದು ಮಾಡೋಣ? ಎಸ್ ಟು ಮೈನಸ್ ಎಸ್ ಒನ್ನೇ ಮಾಡೋಣ. ಎಸ್ ಟು ಮೈನಸ್ ಎಸ್ ಒನ್ ಮಾಡಿದ್ರೆ ಏನು ಸಿಗುತ್ತೆ ನಮಗೆ? ಎ ಟು ಸಿಗುತ್ತೆ. ಎಸ್ ಟು ಅಂತಂದ್ರೇನು? 22. ಎಸ್ ಒನ್ ಅಂದ್ರೇನು? 8 ಇಸ್ ಈಕ್ವಲ್ ಟು ಎ ಟು. 22ನಲ್ಲಿ 8 ಹೋದರೆ 14 ಆಗುತ್ತೆ. 14 ಇಸ್ ಈಕ್ವಲ್ ಟು ಎ ಟು. ಎ ಟು ವಿಲ್ ನಾಟ್ ಬಿ ದ ಎ ಟು ವಿಲ್ ಬಿ ದ ಸೆಕೆಂಡ್ ಟರ್ಮ್. ದಿಸ್ ಇಸ್ ನಾಟ್ ದ ಕಾಮನ್ ಡಿಫ್ರೆನ್ಸ್. ಸೊ 14 ಇಸ್ ಈಕ್ವಲ್ ಟು ವಾಟ್ ಇಸ್ ದ ಸೆಕೆಂಡ್ ಟರ್ಮ್ ಆಫ್ ಎನ್ ಎ ಪಿ? ಸೆಕೆಂಡ್ ಟರ್ಮ್ ಆಫ್ ಎನ್ ಎ ಪಿ ಇಸ್ ಎ ಪ್ಲಸ್ ಡಿ. ಸೆಕೆಂಡ್ ಟರ್ಮ್ ಆಫ್ ಎನ್ ಎ ಪಿ ಇಸ್ ಎ ಪ್ಲಸ್ ಡಿ. ಸೊ 14 ಇಸ್ ಈಕ್ವಲ್ ಟು ವಾಟ್ ಇಸ್ ದ ಫಸ್ಟ್ ಟರ್ಮ್? ಎ 8. ದಟ್ ವಿಲ್ ಬಿ 8 ಪ್ಲಸ್ ಡಿ. ಸೊ ಡಿ ಇಸ್ ಈಕ್ವಲ್ ಟು 14 ಅಲ್ಲಿ 8 ಹೋದರೆ 6. ಕಾಮನ್ ಡಿಫ್ರೆನ್ಸ್ ಇಸ್ ಈಕ್ವಲ್ ಟು 6. ಅರ್ಥ ಆಯ್ತಾ? ಸೊ ಎಸ್ ಎನ್ ಕೊಟ್ಟಿದ್ದಾರೆ, ಎನ್ಗೆ 1 ಸಬ್ಸ್ಟಿಟ್ಯೂಟ್ ಮಾಡಿ ಎಸ್ ಒನ್ ಸಿಗುತ್ತೆ. ಎಸ್ ಒನ್ ನಥಿಂಗ್ ಬಟ್ ಎ ಒನ್. ಎ ಒನ್ ಇಸ್ ನಥಿಂಗ್ ಬಟ್ ಫಸ್ಟ್ ಟರ್ಮ್ ಆಫ್ ದ ಸೀಕ್ವೆನ್ಸ್. ನೆಕ್ಸ್ಟ್ ಎನ್ಗೆ 2 ಸಬ್ಸ್ಟಿಟ್ಯೂಟ್ ಮಾಡಿ ಸೊ ವಿ ಗೆಟ್ ದ ಸೆಕೆಂಡ್ ಟರ್ಮ್, ಸಾರಿ ಸೆಕೆಂಡ್ ಸಮ್ ಆಫ್ ಟೂ ಟರ್ಮ್ಸ್ ಎಸ್ ಟು. ಎಸ್ ಟು ಇಸ್ ನಥಿಂಗ್ ಬಟ್ ಎ ಟು ಪ್ಲಸ್ ಎ ಒನ್ ಅಥವಾ ಎ ಒನ್ ಪ್ಲಸ್ ಎ ಟು. ದಟ್ ವಿಲ್ ಬಿ 22. ಎಸ್ ಟು ಮೈನಸ್ ಎಸ್ ಒನ್ ಮಾಡಿ ಎ ಟು ಬರುತ್ತೆ. ಆ ಎ ಟು ನಥಿಂಗ್ ಬಟ್ ಎ ಪ್ಲಸ್ ಡಿ. ಫಸ್ಟ್ ಟರ್ಮ್ ಪ್ಲಸ್ ಕಾಮನ್ ಡಿಫ್ರೆನ್ಸ್, ಸೆಕೆಂಡ್ ಟರ್ಮ್ ಬರುತ್ತೆ. ಡಿ ವಿಲ್ ಬಿ 6. ದೆನ್ ದೇ ಹ್ಯಾವ್ ಗಿವನ್ ದಟ್ ಎ ಎಮ್ ಇಸ್ ಈಕ್ವಲ್ ಟು 164. ಅವರ್ ಎಮ್ ಇಸ್ ಟು ಕ್ಯಾಲ್ಕುಲೇಟ್ ದ ವ್ಯಾಲ್ಯೂ ಆಫ್ ಎಮ್. ವಾಟ್ ಈಸ್ ದ ಎಮ್ತ್ ಟರ್ಮ್ ಆಫ್ ಎನ್ ಎ ಪಿ? ಎ ಪ್ಲಸ್ ಎಮ್ ಮೈನಸ್ ಒನ್ ಇನ್ ಟು ಡಿ ಇಸ್ ಈಕ್ವಲ್ ಟು 164. ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಎ? ಎ ಹಿಯರ್ 8. ಸಬ್ಸ್ಟಿಟ್ಯೂಟ್ ಎ ಆ್ಯಂಡ್ ಡಿ ವ್ಯಾಲ್ಯೂ ಇನ್ ಅಬೌವ್ ಈಕ್ವೇಷನ್. ನಾನು ಪ್ರತಿ ಸಲ ಎಲ್ಲ ಕಡೆ ಇದು ಮಾಡಿ ಇದು ಮಾಡಿ ಅಂತ ಬರೀತಾ ಇಲ್ಲ. ಸೊ ಹಾಗಾಗಿ ನಿಮಗೆ ಗೊತ್ತಾಗ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಎ ವ್ಯಾಲ್ಯೂ 8 ಪ್ಲಸ್ ಎಮ್ ಮೈನಸ್ ಒನ್ ಇಂಟು ಕಾಮನ್ ಡಿಫ್ರೆನ್ಸ್ ಈಸ್ 6 ಇಸ್ ಈಕ್ವಲ್ ಟು 164. ಎಮ್ ಮೈನಸ್ ಒನ್ ಇಂಟು 6 ಇಸ್ ಈಕ್ವಲ್ ಟು 164 ಮೈನಸ್ 8. 164 ಮೈನಸ್ 8 ಎಷ್ಟಾಗತ್ತೆ? 154. 156. So, M minus 1 is equal to 156 divided by 6. That will be divided by 6. M minus 1 will be 26. So, M is equal to 27. The 27th term of the given arithmetic progression is 164, and whose nth term is 3n square plus 5n. 3n square plus 5n ಅನ್ನೋ ಟರ್ಮ್ ಅನ್ನೋ ಸಮ್ ಆಫ್ ಎನ್ ಟರ್ಮ್ಸ್ ಆಫ್ ದ ಅಥಮೆಟಿಕ್ ಪ್ರೋಗ್ರೆಷನ್ ಅಲ್ಲಿ 164 ಅನ್ನೋದು 27th ಟರ್ಮ್ ಆಗಿರುತ್ತೆ. ಅರ್ಥ ಆಗಿದೆಯಾ? ನೆಕ್ಸ್ಟ್ ನೆಕ್ಸ್ಟ್ ಪ್ರಾಬ್ಲಮ್. ದ ಇನ್ಕಮ್ ಆಫ್ ಎ ಪರ್ಸನ್, ದ ಇನ್ಕಮ್ ಆಫ್ ಎ ಪರ್ಸನ್ ಈಸ್ ರುಪೀಸ್ 3 lakh ಇನ್ ದ ಫಸ್ಟ್ ಇಯರ್. ಆ್ಯಂಡ್ ಹೀ ರಿಸೀವ್ಸ್ an increase of rupees 10,000 to his income per year for the next 19 years.
find the total amount. Find the total amount he receives in 20 years. The income of a person is rupees 3 lakh in first year. Andre prati varsha avrige 3 lakh annual income ide. ಹಾಗಾದರೆ ಪ್ರತಿ ವರ್ಷ ಅವರಿಗೆ 10,000 ಇನ್ಕ್ರಿಮೆಂಟ್ ಸಿಗುತ್ತೆ. ಸೊ ಫಸ್ಟ್ ಇಯರ್ 3 lakh ರುಪೀಸ್ ಇದ್ರೆ ಅವರ ಇನ್ಕಮ್, ಸೆಕೆಂಡ್ ಇಯರ್ 3,10,000 ಆಗುತ್ತೆ, ಥರ್ಡ್ ಇಯರ್ 3,20,000 ಆಗುತ್ತೆ, ಫೋರ್ತ್ ಇಯರ್ 3,30,000 ಆಗುತ್ತೆ. ಹಾಗೆ ಇನ್ಕ್ರೀಸ್ ಆಗ್ತಾ ಹೋದರೆ ವಾಟ್ ಈಸ್ ದ ಟೋಟಲ್ ಇನ್ಕಮ್, ವಾಟ್ ಈಸ್ ದ ಟೋಟಲ್ ಅಮೌಂಟ್ ಹಿ ರಿಸೀವ್ಸ್ ಇನ್ 20 ಇಯರ್ಸ್. 20 ವರ್ಷ ಅವರು ಸರ್ವಿಸ್ ಮಾಡಿದ್ರೆ ಟೋಟಲ್ ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ, ಎಷ್ಟು ಇನ್ಕಮ್ ಇದೆ ಅವರಿಗೆ, ಇನ್ಕಮ್ ಇನ್ ದ ಸೆನ್ಸ್ ಟೋಟಲ್ ಎಷ್ಟು ಸಂಬಳ ಕೊಟ್ಟಿದ್ದಾರೆ, ಅದು ಖರ್ಚೆಲ್ಲ ಕಳೆದೂ ಇಲ್ಲ, ಅಲ್ಲಿ ಏನು ಎಷ್ಟು ಸಂಬಳ ಬಂದಿದೆ ಅವರಿಗೆ, ರೈಟ್? ಸೊ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅಂತ ಕೇಳ್ತಿದ್ದಾರೆ. ಸೊ ಫೈಂಡ್ ದ ಟೋಟಲ್ ಅಮೌಂಟ್, ಅಮೌಂಟ್ ಇನ್ ದ ಸೆನ್ಸ್ ನಾವೇನು ಕ್ಯಾಲ್ಕುಲೇಟ್ ಮಾಡಬೇಕು, ಎಸ್ ಏನ ಸಮ್ ಆಫ್ ಎನ್ ಟರ್ಮ್ಸ್ ಕ್ಯಾಲ್ಕುಲೇಟ್ ಮಾಡಬೇಕಾ ಅಥವಾ ಏನ್ ಕ್ಯಾಲ್ಕುಲೇಟ್ ಮಾಡ್ಬೇಕಾ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಟೋಟಲ್ ಅಮೌಂಟ್ ಅಂದಿದ್ದಾರೆ, ಟೋಟಲ್ ಅಮೌಂಟ್ ಅಂದ್ರೆ ಎಸ್ ಎನ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಸಮ್ ಆಫ್ 20 ಟರ್ಮ್ಸ್ ಈಸ್ ಕ್ಯಾಲ್ಕುಲೇಟೆಡ್, ರೈಟ್? ವಾಟ್ ದೇ ಹ್ಯಾವ್ ಗಿವನ್, ಫಸ್ಟ್ ಇಯರ್ ಹಿ ರಿಸೀವ್ಸ್ ಅನ್ ಇನ್ಕಮ್ ಆಫ್ 3 lakh, ಎ ವಿಲ್ ಬಿ 3 lakh, ಅಂಡ್ ಅ ಕಾಮನ್ ಡಿಫರೆನ್ಸ್ ಈಸ್ 10,000. ಪ್ರತಿ ವರ್ಷ ಅವ್ರಿಗೆ ಇನ್ಕ್ರಿಮೆಂಟ್ ಸಿಗೋದೆಷ್ಟು, 10,000. What we have to calculate? S20. What is the formula for S20? SN formula. SN formula, you know, N by 2 into 2A plus N minus 1 into D. So, N badli gili en keldare 20. 20 divided by 2 into 2, A is 3 lakh. Plus, N is 20, 20 minus 1 is 19, difference is 10,000, right? 2 1s are, 2 10s are, 10 times 2 into 3 lakh, 6 lakh, plus 19 into 10,000, 19,000, sorry, 19 into 10,000, 1,90,000, 19 into 10,000, 1,90,000, so we get 1,90,000 plus 6 lakh, 10 into 6 lakh plus 1 lakh, 7,90,000. 7,90,000 into 10, that will be 79 lakh. So, total amount he receives in 20 years will be 79 lakhs. 79 lakh rupai avara income agirutte 20 varsha. ಅವರ ಸರ್ವಿಸ್ ಆದರೆ ಹಿ ರಿಸೀವ್ಸ್ ಆನ್ ಅಮೌಂಟ್ ಆಫ್ 79 lakh ರುಪೀಸ್. ಅರ್ಥ ಆಗಿದೆಯಾ? ಫರ್ದರ್ ಇನ್ನೂ ಪ್ರಾಬ್ಲಮ್ಸ್ ಇದೆ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ.